ಕೇಳಿಸ್ಕೊಂಡಿದ್ದೀನಮ್ಮ ನಾನು. ಇರಿ ಅಮ್ಮ ಇನ್ನೊಂದ್ಸತಿ ಕೇಳಿಸ್ಕೊಳ್ಳಿ. ನಾನು ಕೇಳಿಸ್ಕೊಂಡಿದ್ದೀನಿ. ನಿಮ್ಮ ಮೈಕ್ನ ಇಟ್ಬಿಡಿ. ಕೇಳಿಸ್ಕೊಂಡಿದ್ದೀನಪ್ಪ ನಾನು. ಅದು ಗುರೂಜಿಯವ್ರ ಧ್ವನಿನೇನಾ? ಗುರೂಜಿ ಧ್ವನಿ ಅಲ್ಲ ಅದು. ಗುರೂಜಿ ಅವ್ರದೇ ಧ್ವನಿ, 100% ಧ್ವನಿ. ನಾನು ಎಲ್ಲಿ ಬೇಕಾದ್ರೂ ಪ್ರೂವ್ ಮಾಡ್ತೀನಿ. ನಾನು ಎಲ್ಲಿ ಬೇಕಾದ್ರೂ ಪ್ರೂವ್ ಮಾಡ್ತೀನಿ. ಗುರೂಜಿ ಅವ್ರ ಧ್ವನಿ ಅಲ್ಲ ಅದು. ಗುರೂಜಿ ಧ್ವನಿನೇ. ದಯವಿಟ್ಟು ಆಡಿಯೋ ಎಂ ಲೈವ್ ನಲ್ಲಿ ಇದೆ, ಇವಾಗ್ಲೇ ಪ್ಲೇ ಮಾಡಿ. ಅದು ಗುರೂಜಿ ಅವ್ರ ಧ್ವನಿನೇ. 100% 200% ಗುರೂಜಿ ಅವ್ರ ಧ್ವನಿನೇ. ಗುರೂಜಿನೇ ಹೇಳಿರೋದು, ನಾನು ಸನ್ಯಾಸಿ ಅಲ್ಲ, 5 ಜನ ಹೆಣ್ಮಕ್ಳ ಜೊತೆ ನಾನು ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಆನಂದ್ ಶ್ರೀ ಆನಂದ್ ಗುರೂಜಿ ಅವರೇ ಹೇಳಿರೋದು ಈ ಮಾತನ್ನ. ಸಂಸಾರಸ್ಥರಾಗಿರುವಂತ ಆನಂದ ಗುರೂಜಿ ಅವರೇ ಹೇಳಿರೋದು ಈ ಒಂದು ಮಾತನ್ನ. ಹಂಗಂದ್ರೆ ಯಾವ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರೆ ತಪ್ಪಿಲ್ಲ? ಅವ್ರ ಪಾತ್ ಪೂಜೆಗೆ ಮಾಡಕ್ ಬರೋ ಹೆಣ್ಮಕ್ಳ ಅಥವಾ ರಾಜ್ಯದ ಹೆಣ್ಮಕ್ಳ, ಬೇರೆ ರಾಜ್ಯದ ಹೆಣ್ಮಕ್ಳ? ಹೆಣ್ಮಕ್ಳ ನಿನ್ನ ಹತ್ರ ಬಂದಿದಾರ? ಸಾವಿರಾರು ಜನ ನಿನ್ನ ಮನೆ ನಿನ್ನ ಸ್ಟುಡಿಯೋ ಹುಡುಕೊಂಡು ಬಂದಿದಾರ, ನಿನ್ನ MTV ಹುಡುಕೊಂಡು ಬಂದಿದಾರ. ಆನಂದ್ ಗುರೂಜಿ ಮನೆ ಹುಡುಕೊಂಡು ಮಾಡ್ಕೊಂಡು ಅವ್ರಿಗೆ ಬೇಕು ಅನ್ನೋದನ್ನ ಅವರು ದೇವರಲ್ಲಿ ಬೇಡ್ಕೊಂಡು ಅವ್ರು ಕೊಡುವಂತ ವ್ರತಗಳು ಮಾಡ್ಕೊಂಡು ಹೋಗಿದಾರೆ ಹೆಣ್ಮಕ್ಳು ಹೊರ್ತು. ಆಯ್ತಾ? 5 ಜನ ಹೆಣ್ಮಕ್ಳು ಬಂದಿದಾರ. ಏನೇನೆಲ್ಲ ನಿನ್ನ ಹತ್ರ ಬಂದಿದಾರ. ಯಾರು ಬಂದಿದ್ದಾರೆ ಅಂತ? ಅಲ್ಲ 5 ಜನದ ಹತ್ರ ಅವ್ರು ಮಲ್ಕೊಂಡ್ರು. ಆಯ್ತು, ಮಲ್ಕೊಂಡಿಲ್ಲ, ಅವ್ರ ಬಾಯಲ್ಲಿ ಬಂತಲ್ವಾ? ಆ ಹೆಣ್ಣು ಮಕ್ಕಳು ನಿನ್ನ ಹತ್ರ ನ್ಯಾಯ ಕೇಳ್ಕೊಂಡ್ ಬಂದಿದ್ದಾರೆ. ಅಲ್ಲ ಮಲ್ಕೊಂಡಿದೀನಿ ಅಂತ ಹೇಳಿಲ್ಲ, ಮಲ್ಕೊಂಡ್ರು ಅಂತ ಹೇಳಿರೋದು. ಯಾವುದೇ ಒಂದು ಮನುಷ್ಯನಿಗೆ ಈ ಕಡೆ ಲ್ಯಾಂಡ್ ಬಗ್ಗೆ ಅಂತೆ, ಈ ಕಡೆ ನಿಂದು ಯಾವ್ದೋ CD ಇದೆ, ನಾನು ಪಬ್ಲಿಷ್ ಮಾಡ್ತೀನಿ, ಇದನ್ನ ನಾನು ಮೀಡಿಯಾಗ ಹಾಕ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ವಿಚಾರವಾಗಿ ಎಷ್ಟೋ ಸುದ್ದಿಗಳು ಬಂದಿದೆ. ಈ ಹಿಂದೆ ಆನಂದ್ ಗುರೂಜಿ ಅವ್ರ ಬಗ್ಗೆ ಹುಡುಗಿರ ವಿಚಾರವಾಗಿ ಎಷ್ಟೋ ಸುದ್ದಿಗಳು ಬಂದಿದೆ, ಎಷ್ಟೋ ಪೇಪರ್ಗಳು ಪಬ್ಲಿಷ್ ಮಾಡಿದೆ. ಆಯ್ತಾ? CD ವಿಚಾರವಾಗಿ ಅವರು ಓಡೋಗಿ ಸ್ಟೇ ತಗೊಂಡ್ಬಂದಿದ್ದು ನಿಜ ಅಲ್ವಾ ಮ್ಯಾಮ್? ಏನಕ್ಕೆ ತಗೊಂಡ್ಬಂದಿದ್ದು ಅವ್ರ ಸ್ಟೇನ? ಹೋದ ವರ್ಷ 2000 ಒಂದೇ ವಿಚಾರಕ್ಕೆ ಇದಕ್ಕೆ ಪ್ರೂಫ್ ಕೇಳ್ತಾ ಇದಾರಲ್ಲ ಅವರು. ಅವ್ರು ಹಣ ಕೇಳಿದಾರೆ ಅನ್ನೋದಕ್ಕೆ ಏನಾದ್ರು ಪ್ರೂಫ್ ಇದೆಯಾ? ಕೊಡಿ ಮತ್ತೆ ಕೊಡ್ತೀವಿ ನಾವು. ನಾನು ಇವಾಗಲೇ ಜೈಲಿಗೆ ಹೋಗ್ತೀನಿ. ಆಡಿಯೋನ, ಪೇಪರ್, ಅವ್ರು ಏನೇನ್ ವಿಡಿಯೋನ ಒಂದು ಕೋರ್ಟ್ ಸಬ್ಮಿಟ್ ಮಾಡಿದ್ದಾರೆ. ಎಲ್ಲ ಹಿಂಗೆ ಮುಚ್ಚಾಕೋದು. ಪ್ರೆಸ್ ಮೀಟ್ ಮಾಡಿ ನಾವು ಡಾಕ್ಯುಮೆಂಟ್ ರಿಲೀಸ್ ಮಾಡ್ತೀವಿ. ನೀವು ಬನ್ನಿ ಪ್ರೆಸ್ ಮೀಟ್ ಗೆ. ಕೊಡಿ ನೋಡೋಣ.